ಹಲೋ ಎಲ್ಲರಿಗೂ, ಪ್ರೊಫೆಸರ್ ಅಂಡ್ ಡಾಕ್ಟರ್ ಪಾರಂಪಳ್ಳಿ ಸುರೇಂದ್ರಪಾದ್ಯನ ಮಾಡುವ ನಮಸ್ಕಾರಗಳು. ಈಗ ನಿಮಗೆ ಗುರು ಗೋಚಾರದ ಬಗ್ಗೆ, ಅಂದರೆ 11/10/2018 ಸಾಯಂಕಾಲ 4:34 PVR ನರಸಿಂಹರಾವ್ ಅವರ ಸಾಫ್ಟ್ವೇರ್ ಪ್ರಕಾರ, ಜಗನ್ನಾಥ ಹೋರ ಪ್ರಕಾರ, ಅದೇ ಪಂಚಾಂಗದಲ್ಲಿ 27:37 ಅಂದರೆ ಸಾಯಂಕಾಲ 7:20 ಗುರು ತುಲಾವನ್ನು ಬಿಟ್ಟು ವೃಶ್ಚಿಕಕ್ಕೆ ವಿಶಾಖ ನಕ್ಷತ್ರದ 4ನೇ ಪಾದದಲ್ಲಿ ಪಾದಾರ್ಪಣೆಯನ್ನು ಮಾಡಲಿಕ್ಕಿದ್ದೇನೆ ಇದ್ದಾನೆ ಅಂತ. ಇದಕ್ಕಿಂತ ಮುಂಚೆ ನಿಮಗೆಲ್ಲರಿಗೂ, ಯೂಟ್ಯೂಬ್ ಸಬ್ಸ್ಕ್ರೈಬರ್, ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದಂಥ ಸರ್ವರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಕಾರಣ, ನನಗೆ ಇವತ್ತು 10,000 ಕ್ರಾಸ್ ಮಾಡಿದ್ದೇನೆ, 10,010 ಹೋಗ್ತಾ ಇದೆ, ಅದು ಇನ್ನೂ ಮುಂದಕ್ಕೆ ಹೋಗ್ತಾನೆ ಇದೆ. ಅಂದರೆ ಎಲ್ಲ ಕನ್ನಡಿಗರು, ಕನ್ನಡಿಗರೇತರು ನನ್ನ ಒಂದು ವಿಡಿಯೋಗಳನ್ನು ಭಾಳ ಲೈಕ್ ಮಾಡ್ತಾ ಇದ್ದಾರೆ. ಅದಕ್ಕೆ ನನಗೆ ಭಾಳ ಖುಷಿಯಾಗ್ತದೆ. ಕಾರಣ, ನನ್ನಲ್ಲಿ ಒಂದು ರಿಚೂರು ಕನ್ನಿಂಗ್ನೆಸ್ ಇಲ್ಲ. ಯಾಕಂದರೆ ನಾನು ನನ್ನಲ್ಲಿ ಕಲಿತಂಥ ವಿದ್ಯೆಯನ್ನು ನಿಮ್ಮಗಳಿಗೆ ಉಪಯುಕ್ತವಾಗಲಿ ಅಂತಲೇ ಹೇಳ್ತೇನೆ ನಾನು. ಅದಕ್ಕಾಗಿ ನೋಡಿ, ಮೇಳಾಮೇಳಿ 2, 3, 4 ಎಕ್ಸಾಂಪಲ್ ಕೊಟ್ಟು ನಿಮಗೆಲ್ಲ ಕೊಟ್ಟಿರ್ತೇನೆ. ಅಂದರೆ ನಮ್ಮ ಹತ್ರ ಬರಬೇಡಿಯಪ್ಪ, ನಮಗೇನು ದುಡ್ಡಿನ ಆಸೆ ಇಲ್ಲ. ದುಡ್ಡಿಗೆ ಸುಮ್ಮನೆ ಆಸ್ಟ್ರಾಲಜರ್ಸ್ ಎಲ್ಲ ಸುಮಾರು ಹಾಕ್ತಾರೆ, ಸುಲಿಗೆ ಮಾಡ್ತಾರೆ ಅಂತ ಒಂದು ಏನಾದರೂ ಭಾವನೆ ಇದ್ದಲ್ಲಿ ಅವ್ರ ಹತ್ರ ಹೋಗಬೇಡಿ. ನೀವೇ ಕಲಿತು ಎಕ್ಸ್ಪರ್ಟ್ ಆಗಿ ಸಾಕು. ಸಿ, ನಾವು ಜ್ಯೋತಿಷಗಾರರಾಗಿ ನಾನು ಹೇಳೋದು 65% ಮಾತ್ರ ನಿಮಗೆ ಜ್ಯೋತಿಷ ಕೊಡ್ತೇನೆ. ಯಾಕಂದರೆ ನಮ್ಮ ತಲೆಯಲ್ಲಿ ಎಷ್ಟು ಹಿಡಿಲಿಕ್ಕೆ ಸಾಧ್ಯವೋ ಅಷ್ಟು ಮಾತ್ರ ಇಟ್ಕೊಳ್ತೇವೆ. ಜ್ಯೋತಿಷ್ಯ ಒಂದು ದೊಡ್ಡ ಸಾಗರ. ನೀವು ಬರೇ ಜ್ಯೋತಿಷ್ಯವನ್ನು ಕಲಿತವರೆಲ್ಲ ಕರೆಕ್ಟ್ ಹೇಳ್ತಾ ಇರೋದು, ಅದೆಲ್ಲ ಒಂದು ಟೈಮ್. ಓಕೆ, ಯಾರು ಸೈಂಟಿಫಿಕ್ ಅನಾಲಿಸಿಸ್ ಮಾಡ್ತಾರೋ, ವೈಜ್ಞಾನಿಕವಾಗಿ ಮಾಡ್ತಾರೋ, ಅವರ ವಿಡಿಯೋಗಳನ್ನು ನೀವು ನೋಡಿದಾಗ ನಿರಾಶೆ ಆಗಬೇಕಾದ ಅಗತ್ಯ ಇಲ್ಲ. ಯಾಕಂದರೆ ಗ್ರಹಗಳ ಕಾರಕತ್ವಗಳನ್ನು ಸರಿಯಾಗಿ ಅರ್ಥ ಮಾಡಿಸ್ಕೊಳ್ಬೇಕು. ಮನೆಗಳ ಕಾರಕತ್ವ, ಭಾವಗಳ ಕಾರಕತ್ವ, ಇದನ್ನೆಲ್ಲ ಅರ್ಥ ಮಾಡಿಕೊಂಡ್ರೆ ಮಾತ್ರ ನೀವು ಹೇಳಲಿಕ್ಕೆ ಸಾಧ್ಯತೆ ಉಂಟು. ಆಯಿತಾ? ಸೊ, ಮೊನ್ನೆ ನಮನಿಗೊಬ್ಬರು ಒಳ್ಳೆ ಜ್ಯೋತಿಷ್ಯಗಾರರಾದಂಥ ಸೂರ್ಯವರ್ಧನ್ ಅವರ ಒಂದು ಭೇಟಿ ಆಯಿತು. ಅವರೇ ನನಗೆ ಫೋನ್ ಮಾಡಿ, ಉಪಾಧ್ಯಾಯರೇ, ನಿಮ್ಮ ವಿಡಿಯೋಗಳನ್ನು ನಾನು ಕೂಡ ನೋಡ್ತಾ ಇದ್ದೇನೆ. ಅವರು 34 ವರ್ಷದಲ್ಲಿ ಸಂಖ್ಯಾಶಾಸ್ತ್ರ ಇದೆಲ್ಲ ಭಾಳ ಪರಿಣಿತರಾಗಿದ್ದಾರೆ. ಅವರೇ ಫೋನ್ ಮಾಡಿಬಿಟ್ಟು, ನಿಮ್ಮ ವಿಡಿಯೋಗಳು ಭಾಳ ಚೆನ್ನಾಗಿ ಬರ್ತಾ ಇದೆ, ನಿಮ್ಮಲ್ಲಿ ಒಂದು ರೀತಿಯಲ್ಲಿ ಇದುಂಟು, ಯಾವುದು ವಸ್ತು ಉಂಟು, ಸ್ಟಫ್ ಉಂಟು. ಆಯಿತಾ? ಸೊ, ಆದ್ದರಿಂದ ನೀವು ಹೇಳುವ ಒಂದು ಕ್ರಮ ಕೂಡ ಭಾಳ ಖುಷಿಯಾಗ್ತದೆ ಅಂತ ಅವರು ನನಗೆ ಫೋನ್ ಮಾಡಿ ಕೆಲವೊಂದು ವಿಚಾರ, ಅವರಲ್ಲಿರುವ ವಿಚಾರಗಳನ್ನು ನನಗೂ ಕೂಡ ಹೇಳಿದ್ದಾರೆ. ಅದನ್ನು ನಾನು ನಿಮಗೆ ಮತ್ತೆ ತಿಳಿಸಿಕ್ಕಿದ್ದೇನೆ, ನನ್ನ ಮೊಮ್ಮಗನ ಜಾತಕದ ಮುಖಾಂತರ ಅದನ್ನು ನಿಮಗೆ ತಿಳಿಸಿಕ್ಕಿದ್ದೇನೆ. ಆಯಿತಾ? ಹೇಗೆ ಅವರು ಹೇಳ್ತಾರೆ ಅಂದರೆ, ನಕ್ಷತ್ರಗಳನ್ನು ಆಧಾರವಾಗಿ ಇಟ್ಕೊಂಡು ಬರೇ ಕುಂಡಲಿಯ ಮುಖಾಂತರ, ಅದು ಲಗ್ನ ಕುಂಡಲಿಯ ಮುಖಾಂತರವನ್ನೇ ಹೇಳ್ತಾರೆ. ನವಾಂಶ ಅದನ್ನೆಲ್ಲ, ದಶಾಂಶ ಅದನ್ನೆಲ್ಲ, ಅಥವಾ ದೃಕ್ಕಾಣ ಅದನ್ನು ಯಾವುದು ನೋಡುವುದಿಲ್ಲ. ನೋಡಿ, ಇದ್ದಾರೆ ನಮ್ಮಲ್ಲಿ ಕೂಡ ಎಕ್ಸ್ಪರ್ಟೈಸ್ ಇದ್ದಾರೆ. ಅಂದರೆ ಅವರು ಕಷ್ಟಪಟ್ಟು ಮಾಡಿದ್ದಾರೆ. 2009ರಲ್ಲಿ ಅವರು ಸ್ಟಾರ್ಟ್ ಮಾಡಿದಂಥ ವ್ಯಕ್ತಿ ಇರಲಿ. ಈಗ ನಾನು ಫಸ್ಟು ನಿಮಗೆ ಗುರು ಗೋಚಾರದ ಬಗ್ಗೆ ಹೇಳ್ತೇನೆ. ಗುರು ಗೋಚಾರಕ್ಕೆ ಕುಂಭರಾಶಿಯವರಿಗೆ ಹೇಗಿರ್ತದೆ, 12ನೇ ಮನೆಯಲ್ಲಿ ಕೇತು ಮತ್ತು ಮಂಗಲ್ ಇರೋದ್ರಿಂದ ಖರ್ಚು ವೆಚ್ಚಗಳು ಜಾಸ್ತಿ. ಆಯಿತಾ? ಮಂಗಲ್ 4ನೇ ದೃಷ್ಟಿಯಿಂದ ನಿಮ್ಮ ಶೌರ್ಯ ಸ್ಥಾನ ನೋಡ್ತಾನೆ ಅಂದರೆ, ನಿಮಗೆ ಶೌರ್ಯ ಚೆನ್ನಾಗಿದೆ ಅಂತ. ಕುಂಭದವರಿಗೆ ಶೌರ್ಯ ಒಳ್ಳೇದು ಬರ್ತದೆ. ಅದೇ ಮಂಗಲ್ 7ನೇ ದೃಷ್ಟಿಯಿಂದ ಕರ್ಕವನ್ನು ನೋಡ್ತಾ ಇದ್ದಾನೆ, ಅದು 6ನೇ ಮನೆ. ಆದ್ದರಿಂದ ನಿಮಗೆ ಸ್ವಲ್ಪ ಮಟ್ಟಿಗೆ ದೇಹ ಪ್ರಕೃತಿ ಚೇಂಜ್ ಆಗುವಂಥ ಸಾಧ್ಯತೆ ಉಂಟು. ಅಷ್ಟಮ ದೃಷ್ಟಿಯಿಂದ ಮಂಗಲ್ ಏನು ಮಾಡ್ತಾನೆ, ನಿಮ್ಮ 7ನೇ ಮನೆ ಅಂದರೆ ಕುಂಭರಾಶಿಯವರ 7ನೇ ಮನೆ ಅಂದರೆ ಸಿಂಹ ರಾಶಿಯನ್ನು ನೋಡ್ತಾ ಇರ್ತಾನೆ. ಅಂದರೆ ಆವಾಗ ನಿಮಗೆ ನಿಮ್ಮ ಸ್ಪೌಸಿಗೂ ಸ್ವಲ್ಪ ಕಟಿಪಿಟಿ ಆಗುವಂಥ ಸಾಧ್ಯ ಉಂಟು. ಕಟಿಪಿಟಿ ಇಲ್ಲದಿದ್ದರೆ ಅದು ಮದುವೆನೇ ಅಲ್ಲ ಅಂತ ಇಟ್ಕೊಳ್ಳಿ. ಗಂಡ ಹೆಂಡತಿಯ ಅಲ್ಲ ಅಂತ ಇಟ್ಕೊಳ್ಳಿ. ಯಾಕಂದರೆ ಯಾವಾಗಲೂ ಹೊಸ ಮಡಿಕೆ ಕೊಣ ಕೊಣ, ಹಳೆಯ ಮಡಿಕೆ ಡುಬು ಡುಬು. ಓಕೆ, ಮದುವೆ ಆದ 4-5 ವರ್ಷ ಭಾಳ ನೀವು ಸ್ವರ್ಗಕ್ಕೆ ಹೋಗಿರ್ತೀರಾ, ಆಮೇಲೆ ಮತ್ತೆ ಧರ್ತಿಗೆ ಬಂದಿರ್ತೀರಾ. ಆಯಿತಾ? ಇದೆಲ್ಲ ಸಹಜ, ನಾವುಗಳು ಅನುಭವಿಸಿದಂಥವರೇ. ಆದ್ದರಿಂದ ಎಕ್ಸ್ಪೀರಿಯನ್ಸ್ಡ್ ವ್ಯಕ್ತಿಗಳನ್ನು ಕೇಳೋ ಅಂತ ಮನೆಯಲ್ಲಿ ಹೇಳ್ತಾರೆ. ಇಲ್ಲಿ ಗುರು ಲಾಭದಲ್ಲಿದ್ದಾನೆ ನಿಮಗೆ, ಅಲ್ಲ ಶನಿ. ಓಕೆ, ನಿಮ್ಮ ಕುಂಭ ರಾಶಿಯ ಅಧಿಪತಿಯಾದ ಶನಿಯು ಧನುರಲ್ಲಿ ಕೂತಿದ್ದಾನೆ, ಗೋಚಾರದಲ್ಲಿ ಲಾಭದಲ್ಲಿದ್ದಾನೆ. ಶನಿ ಏನು ಮಾಡ್ತಾನೆ, ಇದ್ದ ಮನೆಯನ್ನು ಒಳ್ಳೇದು ಮಾಡಿ ನೋಡುವ ಮನೆಯನ್ನು ಕೆಟ್ಟದು ಮಾಡ್ತಾನೆ. ಅಂದರೆ ನಿಮ್ಮ 3ನೇ ದೃಷ್ಟಿ ನಿಮ್ಮ ರಾಶಿಯನ್ನೇ ನೋಡ್ತಾ ಇದ್ದಾನೆ. ಅಂದರೆ ನಿಮ್ಮ ರಾಶಿಗೆ ಸ್ವಲ್ಪ ಮಟ್ಟಿಗೆ
ಟೆನ್ಷನ್ ಬರ್ತದೆ ಆಯ್ತಾ, ಕಾರ್ಮಿಕರಿಂದ ಪ್ರಾಬ್ಲಮ್ ಬರ್ತದೆ, ನೀವೆಲ್ಲಾದರೂ ಕೆಲಸ ಮಾಡ್ತಾ ಇದ್ರೆ ನಿಮಗೆ ಅಲ್ಲಿ ಎಂಪ್ಲಾಯೀಸಿಂದ ಸುಮ್ಮನೆ ತೊಂದರೆಗಳು ಬರೋಕ್ಕೆ ಸಾಧ್ಯತೆ ಉಂಟು. ಅದೇ ಶನಿ ಏನು ಮಾಡ್ತಾನೆ, ಏಳನೇ ದೃಷ್ಟಿಯಿಂದ ನಿಮ್ಮ ಮಿಥುನನ್ನು ನೋಡ್ತಾನೆ ಅಂದರೆ ನಿಮಗೆ ಮೊದಲೇ ಒಂದು ರೀತಿಯಲ್ಲಿ ಟೆನ್ಷನ್, ಅದರಲ್ಲಿ ನೀವು ಅಲ್ಲಿ ಮಿಥುನ ರಾಶಿ ಏನಾಗ್ತದೆ ನಿಮಗೆ ಪಂಚಮ ದೃಷ್ಟಿ ಅಂದರೆ ಮಕ್ಕಳು ಕೂಡ ಸ್ವಲ್ಪ ಮಟ್ಟಿಗೆ ಕಿರಿಕಿರಿ ಮಾಡಲಿಕ್ಕೆ ಶುರು ಮಾಡ್ತಾರೆ ಆಯ್ತಾ. ಅದೇ ಶನಿ ಹತ್ತನೇ ದೃಷ್ಟಿಯಿಂದ ಅಲ್ಲಿ ಸೂರ್ಯ ಇದ್ದಾನಲ್ಲ, ಈಗ ಸೂರ್ಯ ಯಾವಾಗಲೂ ಒಂದು ತಿಂಗಳು ಮಾತ್ರ ಇರ್ತಾನೆ, ಸೂರ್ಯ ಅಂದ್ರೆ ತಂದೆ, ತಂದೆಗೂ ನಿಮಗೂ ಮಗನಿಗೂ ಆಗಲಿಕ್ಕೆ ಇಲ್ಲ ಆ ಒಂದು ತಿಂಗಳು ಯಾವುದು, ಆಗಸ್ಟ್ ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳಲ್ಲಿ ನಿಮಗೆ ನಿಮಗೂ ತಂದೆಗೂ ಆಗಲಿಕ್ಕಿಲ್ಲ. ಆದರೆ ಅದು ನಿಮಗೆ ಕುಂಭರಾಶಿಯವರಿಗೆ ಅಷ್ಟಮ ಸ್ಥಾನ, ಅಷ್ಟಮ ಸ್ಥಾನ ಅಂದರೆ ಆಸ್ಪತ್ರೆ ಎಲ್ಲ ಹೋಗುವ ಸಾಧ್ಯತೆ ಉಂಟು ಅಂತ. ಇದು ಶನಿಯ ಒಂದು ದೃಷ್ಟಿ. ಇನ್ನು ಗುರು, ನಾವು ಗುರು ಗೋಚಾರದ ಬಗ್ಗೆ ಹೇಳ್ತಾ ಇದ್ದೀವಿ ಅಂದರೆ ಗುರು ವೃಶ್ಚಿಕಕ್ಕೆ ಬಂದಿದೆ ಅಲ್ವಾ. ಗುರು ವೃಶ್ಚಿಕಕ್ಕೆ ಅಂದರೆ ಕುಂಭರಾಶಿಗೆ ಹತ್ತನೇ ಮನೆ ಆಯಿತು, ಕುಂಭರಾಶಿಗೆ ಹತ್ತನೇ ಮನೆ ಕರ್ಮಸ್ಥಾನ ಆಯಿತು. ಕರ್ಮಸ್ಥಾನದಲ್ಲಿ ನಿಮಗೆ ಒಳ್ಳೆ ಸಿಹಿ ಸುದ್ದಿ ಬರಲಿಕ್ಕಿದೆ, ಕರ್ಮಸ್ಥಾನದಲ್ಲಿ ನಿಮಗೆ ಪ್ರಮೋಷನ್ ಬರ್ಬೋದು. ಈ ಒಂದು ವರ್ಷ ಒಳ್ಳೆ ನಿಮಗೆ ನೀವು ಎಣಿಸಿದ ಪೋಸ್ಟಿಂಗ್ ನಿಮಗೆ ಸಿಗ್ತದೆ. ಸಪೋಸ್ ನೀವು ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಇದ್ದರೆ ಅಥವಾ ಇನ್ಸೂರೆನ್ಸ್ ಸೆಕ್ಟರಲ್ಲಿ ಇದ್ದರೆ ನೀವು ಎಣಿಸಿದ್ದಂಥ ಜಾಗ ಸಿಗ್ತದೆ ಗುರು ಹತ್ತನೇ ಮನೆಯಲ್ಲಿ ಇರುವುದು. ಆಮೇಲೆ ಹನ್ನೊಂದನೇ ಮನೆಯಲ್ಲಿ, ಅಲ್ಲಿ ಒಂಬತ್ತನೇ ಮನೆಯಲ್ಲಿ ನೋಡಿ, ತುಲಾದಲ್ಲಿ ಶುಕ್ರ ವಕ್ರಿಯಾಗಿ, ವಕ್ರಿಯಾದ ಶುಕ್ರ ಅಂದರೆ ನಿಮಗೆ ಡಬಲ್ ಬೆನಿಫಿಟ್ ಸಿಗ್ತದೆ ಅಂದರೆ ಅವನ ಪವರ್ ಜಾಸ್ತಿ ಆಗಿರ್ತದೆ. ಅಲ್ಲಿ ಬುಧ ಕೂಡ ಇದ್ದಾನೆ ಅಂದರೆ ಲಕ್ಷ್ಮೀನಾರಾಯಣ ಯೋಗವನ್ನು ಉಂಟು ಮಾಡಿದ್ದಾನೆ ತ್ರಿಕೋಣ ಸ್ಥಾನದಲ್ಲಿ, ಅಂದಮೇಲೆ ಭಾಗ್ಯದಲ್ಲಿ ಇದ್ದ ಅಂದಮೇಲೆ ಭಾಗ್ಯ ಒಳ್ಳೆ ನಡೀತಾ ಇದೆ. ಅವನು ಅದನ್ನು ಮೂರನೇ ಮನೆಯಲ್ಲಿ ನೋಡ್ತಾ ಇದ್ದಾನೆ, ನಿಮ್ಮಿಂದ ಮೂರನೇ ಮನೆ ಅಂದರೆ ಶೌರ್ಯ ಸ್ಥಾನವನ್ನು ನೋಡ್ತಾ ಇದ್ದಾನೆ ಅಂದರೆ ನಿಮ್ಮ ಸಿಬ್ಲಿಂಗ್ ಜೊತೆಯಲ್ಲಿ ನಿಮ್ಮ ಒಂದು ಸಂಬಂಧ ಅತಿ ಉತ್ತಮವಾಗಿದೆ ಅಂತ ನಾವು ಇಲ್ಲಿ ಹೇಳಬಹುದು ಆಯ್ತಾ. ಅದೇ ನೀವು ಸೂರ್ಯ ಭಾಗ್ಯದಲ್ಲಿ ಒಂದು ಒಂದು ತಿಂಗಳು ಮಾತ್ರ ಅಲ್ಲಿದ್ದಾನೆ, ಆಗಸ್ಟ್ ಅಕ್ಟೋಬರ್ನ ಸೆಪ್ಟೆಂಬರ್ ಅಕ್ಟೋಬರ್ದಲ್ಲಿ ಇದ್ದಾನೆ ಅಂತ ನಿಮಗೆ ಹೇಳಿದ್ದೇನೆ. ಇನ್ನು ರಾಹು ಎಲ್ಲಿದ್ದಾನೆ, ಕರ್ಕದಲ್ಲಿದ್ದಾನೆ, ಆರನೇ ಮನೆಯಲ್ಲಿದ್ದಾನೆ. ಆರನೇ ಮನೆಯಲ್ಲಿ ರಾಹು ಅಂದರೆ ಸ್ವಲ್ಪ ಮಟ್ಟಿಗೆ ನಿಮಗೆ ಸಾಲ ಸೋಲ ಎಲ್ಲ ಮಾಡಿಸ್ಯಾನು ಅಂತ. ಆದರೆ ಬೇರೆ ಕುಜನ ದೃಷ್ಟಿ ಬೇರೆ ರಾಹುನ ಮೇಲೆ ಇದೆ. ಕುಜನ ದೃಷ್ಟಿ ರಾಹು ಮೇಲೆ ಇದ್ದರೆ ಪೊಲೀಸ್ ಸ್ಟೇಷನ್ ನೀವು ಹತ್ತುತ್ತೀರೋ ಅಂತ ನನಗೆ ಸ್ವಲ್ಪ ಡೌಟ್ ಆಗ್ತಾ ಇದೆ. ಕುಂಭರಾಶಿಯವರು ಸ್ವಲ್ಪ ಜಾಗ್ರತೆ ಆಗಿರಿ ಆಯ್ತಾ. ಅಂದರೆ ನಾನು ನಿಮಗೆ ಹೆದರಿಸುವುದಿಲ್ಲ. ಜುಪಿಟರ್ ಅಂದರೆ ನಿಮಗೆ ಕರ್ಮಕ್ಷೇತ್ರದಲ್ಲಿ ಬರುವುದರಿಂದ ಬೃಹಸ್ಪತಿ ಎಲ್ಲಿ ನೋಡ್ತಾನೆ, ಪಂಚಮ ದೃಷ್ಟಿಯಿಂದ ನಿಮ್ಮ ಧನಸ್ಥಾನವನ್ನು ನೋಡ್ತಾನೆ, ಕುಟುಂಬ ಸ್ಥಾನ ನೋಡ್ತಾನೆ. ಅಂದರೆ ಇದು ಧನವೂ ಒಳ್ಳೆಯದು, ಕುಟುಂಬವೂ ಒಳ್ಳೆಯದು, ಮಾತೂ ಒಳ್ಳೆಯದು ಅಂತ ಹೇಳ್ಬೋದು. ಅದೇ ಬೃಹಸ್ಪತಿ ನೇರ ದೃಷ್ಟಿಯಿಂದ ನಿಮಗೆ ಅಲ್ಲಿ ವೃಷಭ ರಾಶಿಯನ್ನು ನೋಡ್ತಾನೆ. ಕುಂಭರಾಶಿಗೆ ನಾಲ್ಕನೇ ಮನೆ ಆಯ್ತಲ್ಲ, ನಾಲ್ಕನೇ ಮನೆ ಸುಖದ ಮನೆ, ಸುಖದ ಮನೆ ಇರುವಾಗ ನಿಮಗೆ ಏನಪ್ಪ ಕಡಿಮೆ, ಮನೆ ಚೇಂಜ್ ಮಾಡ್ಬೋದು, ಬಾಡಿಗೆ ಮನೆ ಇದ್ರೆ ನೀವು ಬೇರೆ ಮನೆಗೆ ಹೋಗ್ಬೋದು, ದೊಡ್ಡ ಮನೆಗೆ ಹೋಗ್ಬೋದು, ದೊಡ್ಡ ಕಾರ್ ಅಂತ ತೆಗೆದುಕೊಳ್ಬೋದು. ಇದೆಲ್ಲ ಗುರು ಮಾಡುವಂತ ಒಂದು ಒಳ್ಳೆಯ ಕೆಲಸಗಳು. ಗುರು ಅದೇ ಒಂಬತ್ತನೇ ದೃಷ್ಟಿಯಿಂದ ರಾಹು ಮೇಲೆ ಹಾಕಿದ ನೋಡಿ. ಯಾವಾಗ ಗುರು ದೃಷ್ಟಿ ಬಿತ್ತೋ ಆ ಎದುರುಗಡೆ ಪ್ಲಾನೆಟ್ಸ್ ಅಲ್ಲೇ ನಶಿಸಿ ಹೋಗ್ತಾರೆ ಅಂತ ಅಂದ್ರೆ ಅವರಿಗೆ ಬಲ ಕಡಿಮೆ ಅಂತ. ಆದ್ರೂ ಕೂಡ ಗುರು ರಾಹು ಒಟ್ಟಿಗಿದ್ದಾಗ ಚಂಡಾಲ ಯೋಗ ಅಂತ ಕರಿತೇವೆ ನಾವು. ಅಂದ್ರೆ ರಾಹುವಿನ ಮೇಲೆ ಗುರು ದೃಷ್ಟಿ, ಎಲ್ಲಿ ಮಂಗಲ ದೃಷ್ಟಿ ನೋಡಿ, ಮಂಗಲ ದೃಷ್ಟಿಯೂ ಇದೆ, ಗುರುವಿನ ದೃಷ್ಟಿಯೂ ಇದೆ. ಯಾರು ಬಲ ಅಂತ ಕೇಳುವಾಗ ಗುರು ಎಲ್ಲಿದ್ದಾನೆ, ಗುರುವಿನ ನಕ್ಷತ್ರದಲ್ಲೇ ಇದ್ದಾನೆ. ಮಂಗಲ್ ಯಾರ ನಕ್ಷತ್ರದಲ್ಲಿದ್ದಾನೆ, ಶ್ರವಣ ನಕ್ಷತ್ರದಲ್ಲಿದ್ದಾನೆ ಅಲ್ವಾ. ಮಂಗಲ್ ಶ್ರವಣ ನಕ್ಷತ್ರ ಅಂದ್ರೆ ಚಂದ್ರ ನಕ್ಷತ್ರ, ಚಂದ್ರ ಮತ್ತೆ ಗುರು ಅಡ್ಡಿಲ್ಲ ಪರವಾಗಿಲ್ಲ, ಗಜಕೇಸರಿ ಯೋಗಯುಕ್ತವಾಗಿರ್ತದೆ ಅಂತ ನಾವು ಹೇಳ್ತೇವೆ ಆಯ್ತಾ. ಇದಿಷ್ಟು ನಿಮಗೆ ಈ ಅಕ್ಟೋಬರ್ 11 ಸಾಯಂಕಾಲ 4:34 ಅಂದ್ರೆ ವಿಳಂಬಿ ನಾಮ ಸಂವತ್ಸರ ದಕ್ಷಿಣಾಯನ ಶರತ್ ಋತು ತೃತೀಯ ತದಿಗೆ ತಿಥಿ ಗುರುವಾರದಿಂದ 2019 ಅಂದ್ರೆ ಕುಂಭರಾಶಿಯವರಿಗೆ 10, ಕುಂಭರಾಶಿಯವರಿಗೆ 10ನೇ ಮನೆ ಆಯ್ತು ಅಂದ್ರೆ ಗುರುಬಲ ಇಲ್ಲ ಮದುವೆ ಮಾಡಲಿಕ್ಕೆ ಯೋಗ್ಯ. ಕುಂಭರಾಶಿಯವರಿಗೆ ಇಲ್ಲ, ಯಾರ್ಯಾರಿಗೆ ಮದುವೆ ಮಾಡುವ ಯೋಗ್ಯತೆ ಉಂಟು ಅಂದ್ರೆ ಗುರು ಅವರ ರಾಶಿಯಿಂದ 2, 5, 7, 9, 11 ಮನೆಯಲ್ಲಿದ್ದರೆ ಮಾತ್ರ ಅಂಥವರಿಗೆ ಮದುವೆ ಯೋಗ ಉಂಟು. 2, 5 ಅಂದರೆ ಎರಡನೇ ಮನೆ ಯಾರು, ಕನ್ಯಾದವರಿಗೆ ಎರಡನೇ ಮನೆ ಆಗ್ತದೆ ಇಲ್ಲ, ತುಲಾದವರಿಗೆ ಎರಡನೇ ಮನೆ ಗುರು ಬರ್ತಾನೆ. ತುಲಾ ರಾಶಿಯವರಿಗೆ ಎರಡನೇ ಮನೆ ಅಂದರೆ ತುಲಾದವರಿಗೆ ಮದುವೆ ಯೋಗ ಉಂಟು. 11ನೇ ಮನೆ ಯಾರಿಗೆ, ಮಕರದವರಿಗೆ 11ನೇ ಮನೆ ಬರ್ತಾನೆ. ಮಕರ ರಾಶಿಗೆ 11ನೇ ಮನೆ ಆದ್ರೆ ಮಕರ ರಾಶಿಗೆ ಮದುವೆ ಯೋಗ ಉಂಟು. ಇನ್ಯಾರಿಗೆ, ಮೀನರಾಶಿಯವರಿಗೆ, ಮೀನರಾಶಿಗೆ ಗುರು ಏನಾಯ್ತು, 9ನೇ ಮನೆ ಆಯ್ತು, ಆದ್ರಿಂದ ಮೀನರಾಶಿಯವರಿಗೂ ಮದುವೆ ಯೋಗ ಉಂಟು. ಇನ್ನು 7ನೇ ಮನೆ ಯಾರಿಗೆ ಬಂತು, ವೃಷಭರವರಿಗೆ 7ನೇ ಮನೆ ಆಗ್ತದೆ, ಅವರಿಗೂ ಕೂಡ ವೃಷಭ ರಾಶಿಯವರಿಗೆ ಮದುವೆ ಯೋಗ ಇದೆ ಅಂತ ಹೇಳ್ಬೋದು. ಇನ್ನು ಕರ್ಕ ರಾಶಿಗೆ, ಕರ್ಕ ರಾಶಿಯಿಂದ ನೋಡಿ, ಕರ್ಕ ಸಿಂಹ ಕನ್ಯಾ ತುಲಾ ವೃಶ್ಚಿಕ ಪಂಚಮದ ಆಯ್ತಲ್ಲ, ಕರ್ಕ ರಾಶಿಯವರಿಗೂ ಆ ಮದುವೆ ಯೋಗ ಉಂಟು ಅಂತ ಹೇಳ್ಬೋದು.
ಇದಿಷ್ಟು ನನ್ನ ಒಂದು ಪ್ರಿಡಿಕ್ಷನ್. ನಮಸ್ಕಾರ.